ಟು ಫಾರೆಸ್ಟ್ ಆ್ಯಂಡ್ ನೇಚರ್ ಟಿವಿ. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ವೆಲ್ಕಮ್ ಟು ಫಾರೆಸ್ಟ್ ಅಂಡ್ ನೇಚರ್ ಟಿವಿ. ನಾನು ನಿಮ್ಮ ನವೀನ್ ಮರಳವಾಡಿ. ಮೊಲಗಳ ಸಂತಾನೋತ್ಪತ್ತಿ ಸಾಮಾನ್ಯವಾಗಿ ಗಂಡು ಮೊಲ ಹಾಗೂ ಹೆಣ್ಣು ಮೊಲವನ್ನು ಬೇರ್ಪಡಿಸಿಯೇ ಇಡಬೇಕು. ಹೆಣ್ಣು ಮೊಲ 3 ರಿಂದ 6 ತಿಂಗಳಲ್ಲಿ ಬೆದೆಗೆ ಬರುತ್ತೆ. ಆದರೆ ಈ ಸಮಯದಲ್ಲಿ ಅವು ಪೂರ್ಣವಾಗಿ ಬೆಳೆಯದ ಕಾರಣ ಸಂಯೋಗಕ್ಕೆ ಬಿಡಬಾರದು. ಬೆದೆಯ ಲಕ್ಷಣಗಳು: ಹೆಣ್ಣು ಮೊಲ ತಳಮಳಗೊಳ್ಳುತ್ತದೆ, ಅದರ ಜನನಾಂಗವು ಕೆಂಪಾಗಿ ಬಾತುಕೊಂಡಿರುತ್ತದೆ. ಹೆಣ್ಣು ಮೊಲ ಗಂಡು ಮೊಲದ ಬಾಲ ಬಂದಾಗ ತನ್ನ ಬಾಲವನ್ನು ಮೇಲೆತ್ತಿ ಒಮ್ಮತವನ್ನು ಸೂಚಿಸುತ್ತದೆ. ಈ ಲಕ್ಷಣಗಳು 12 ದಿನ ಇರುತ್ತೆ, ಮತ್ತೆ 4 ದಿನ ಬೆದೆಯಲ್ಲಿ ಇರುವುದಿಲ್ಲ. ಹೆಣ್ಣು ಮೊಲವು 6 ರಿಂದ 7 ತಿಂಗಳು ಪ್ರೌಢಾವಸ್ಥೆಗೆ ಬಂದರೆ ಗಂಡು ಮೊಲ 8 ತಿಂಗಳಿಗೆ ಪ್ರೌಢಾವಸ್ಥೆಗೆ ಬರುತ್ತದೆ. ಅಂತಹ ಗಂಡು ಮೊಲಕ್ಕೆ ಪ್ರತಿ 3 ದಿನಕ್ಕೊಮ್ಮೆ ಒಂದು ಹೆಣ್ಣು ಮೊಲದೊಂದಿಗೆ ಸಂಯೋಜನೆ ನಡೆಸಬೇಕು. ಸಂಯೋಜನೆಗೆ ಯಾವಾಗಲೂ ಹೆಣ್ಣು ಮೊಲವನ್ನು ಗಂಡು ಮೊಲದ ಗೂಡಿಗೆ ಬಿಡಬೇಕು. ಸಂಯೋಜನೆ ನಡೆದಿದೆ ಎಂದು ತಿಳಿದುಕೊಳ್ಳಬೇಕೆಂದರೆ ಗಂಡು ಮೊಲ ಒಂದು ರೀತಿಯ ಕೀರಲು ಸ್ವರದಿಂದ ಕೂಗುತ್ತದೆ. ಹಾಗೆ ಕೂಗಿದೆ ಎಂದರೆ ಸಂಯೋಜನೆ ಯಶಸ್ವಿಯಾಗಿದೆ ಎಂದರ್ಥ. ಹಾಗೆ ಬಿಟ್ಟ 30 ನಿಮಿಷದಲ್ಲಿ ಹೆಣ್ಣು ಮೊಲವನ್ನು ತನ್ನ ಗೂಡಿಗೆ ವಾಪಸ್ಸು ಬಿಡಬೇಕು. 1 ವರ್ಷದ ಒಳಗಿನ ಗಂಡು ಮೊಲವನ್ನು ಸಂಯೋಗಕ್ಕಾಗಿ 3 ದಿನಗಳಿಗೊಮ್ಮೆ ಉಪಯೋಗಿಸಬೇಕು. ನಂತರ ವಾರಕ್ಕೆ 4 ಬಾರಿ ಉಪಯೋಗಿಸಬಹುದು. ಯಾವುದೇ ಕಾರಣಕ್ಕೂ ದಿನಕ್ಕೆ 1ಕ್ಕಿಂತ ಹೆಚ್ಚಿನ ಸಲ ಉಪಯೋಗಿಸಬಾರದು. ಈ ಸಮಯದಲ್ಲಿ ಗಂಡು ಮೊಲಕ್ಕೆ ಹೆಚ್ಚಿನ ಪೌಷ್ಟಿಕಾಂಶವುಳ್ಳ ಆಹಾರ ಕೊಡಬೇಕು. ಆದರೆ ಅದು ತೀರಾ ದಪ್ಪವಾಗದಂತೆ ನೋಡಿಕೊಳ್ಳಬೇಕು. ಸಂಯೋಜನೆಗೆ ಮುಂಜಾನೆ ಅಥವಾ ಸಂಜೆ ಹೊತ್ತು ಒಳ್ಳೆಯ ಸಮಯ. ಸಂಯೋಗ ನಡೆಯದಿದ್ದರೆ ಹೆಣ್ಣನ್ನು ಬೇರ್ಪಡಿಸಿ ಮತ್ತೆ ಮರುದಿನ ಮಾಡಿಸಬೇಕು. ಯಾವುದೇ ಕಾರಣಕ್ಕೂ ಜೊತೆಯಲ್ಲಿ ಬಿಡಬಾರದು. ಸಂಯೋಗದ ನಂತರ ಆ ದಿನದ ದಿನಾಂಕವನ್ನು ಗುರುತು ಹಾಕಿಕೊಂಡರೆ ಉತ್ತಮ. ಸಂಯೋಗದ 2 ವಾರಗಳ ನಂತರ ಮೊಲದ ಹೊಟ್ಟೆಯ ಕೆಳಭಾಗವನ್ನು ನವಿರಾಗಿ ಮುತ್ತಿ ನೋಡಿದರೆ 2 ಸೆಂಟಿಮೀಟರ್ನಷ್ಟು ದುಂಡಗಿರುವ ಗುಂಡು ಇರುವುದು ಭಾಸವಾಗುತ್ತದೆ. ಕೊನೆಯ ವಾರದಲ್ಲಿ ಹೊಟ್ಟೆಯು ದಪ್ಪವಾಗಿ ಕೆಚ್ಚಲು ದಪ್ಪಲವಾಗಿರುತ್ತವೆ ಕಾಣಬಹುದು. ಕೊನೆಯ 10-14 ದಿನಗಳಲ್ಲಿ ಹೆಚ್ಚಿನ ಆಹಾರವನ್ನು ಕೊಡಬೇಕು. ಇದರಿಂದ ಮರಿಗಳ ತೂಕ ಹೆಚ್ಚಾಗುವುದು ಮತ್ತು ಹಾಲು ಉತ್ಪಾದನೆಯು ಹೆಚ್ಚಾಗುವುದು. ಇಲ್ಲಿ ಸಂಯೋಗದ 16 ರಿಂದ 20 ದಿನಗಳಲ್ಲಿ ಹೆಣ್ಣು ಮೊಲವನ್ನು ತನ್ನ ಕೂದಲನ್ನು ಕಿತ್ತು ಗೂಡು ಮಾಡಲು ಪ್ರಯತ್ನ ಪಡುತ್ತದೆ. ಇದಾದ ತಕ್ಷಣವೇ ಬೆದೆಗೆ ಬರುತ್ತೆ. ಸಂಯೋಗದ 25 ರಿಂದ 28 ದಿನಗಳ ನಂತರ ಗೂಡು ಮಾಡುತ್ತವೆ. ಮೊಲವು ಈಯುವುದಕ್ಕೆ 1 ದಿನಕ್ಕೆ ಮುಂಚೆ ಗೂಡು ಮಾಡುತ್ತೆ. ಆಗ ಒಂದು ಚಿಕ್ಕ ಮರದ ಗೂಡನ್ನು ಪಂಜರದೊಳಗೆ ಇರಿಸುವುದರಿಂದ ಮೊಲ ತನ್ನ ಕೂದಲನ್ನು ಆ ಮರದ ಗೂಡಿನಲ್ಲಿ ಶೇಖರಿಸುತ್ತವೆ. ಸಾಮಾನ್ಯವಾಗಿ ರಾತ್ರಿಯ ಹೊತ್ತು ಅಥವಾ ಬೆಳಗಿನ ಜಾವದಲ್ಲಿ ಇಯುತ್ತವೆ. ಈ ಸಮಯದಲ್ಲಿ ನಾವು ಅವುಗಳಿಗೆ ಶಾಂತಿ ಭಂಗವನ್ನುಂಟು ಮಾಡಬಾರದು. ಇಲಿ, ನಾಯಿ, ಬೆಕ್ಕು, ಹೆಗ್ಗಣ ಇತರೆ ಪ್ರಾಣಿಗಳು ಬಾರದಂತೆ ಎಚ್ಚರ ವಹಿಸಬೇಕು. ಈ ಸಮಯದಲ್ಲಿ ತಾಯಿ ಹೆದರಿದರೆ ಅದು ಮರಿಗಳನ್ನು ಸಾಯಿಸಿಬಿಡಬಹುದು ಅಥವಾ ಬಿಟ್ಟು ಬಿಡಬಹುದು.